ದಕ್ಷಿಣ ಭಾರತದ ಕದರ್ಗೆ ಅಂಡ್ ಕಬರ್ಗೆ ಬಾಲಿವುಡ್ ಅಕ್ಷರಶಃ ನಲುಗುತ್ತಿದೆ. ಸೌತ್ ಸಿನಿಮಾಗಳು ಕೊಡ್ತಿರುವ ಹೊಡೆತಕ್ಕೆ ಸೌತ್ ಸ್ಟಾರ್ಗಳ ಗತ್ತು ಗಮ್ಮತ್ತಿಗೆ ಬೀಟೌನ್ ಶರಣಾಗ್ತಿದೆ. ದಶಕಗಳಿಂದ ಹಿಂದಿ ಚಿತ್ರರಂಗವನ್ನಾಳಿದ ಖಾನ್ಗಳು ಬಾಯ್ಜಾನ್ಗಳು ದಿಕ್ಕಾಪಾಲಾಗ್ತಿದ್ದಾರೆ. ದೊಡ್ಡವರು ಸಣ್ಣವರು ಎಲ್ಲರೂ ಹೋಲ್ಸೇಲ್ ಆಗಿ ಧೂಳಿಪಟವಾಗ್ತಿದ್ದಾರೆ. ದಕ್ಷಿಣ ಭಾರತದ ನಾಯಕರು ಒಬ್ಬರಾದ ಮೇಲೆ ಒಬ್ಬರು ಬೀಟೌನ್ ಕಬ್ಜಾ ಮಾಡಿಕೊಂಡು ಆಳ್ವಿಕೆ ನಡೆಸುತ್ತಿದ್ದಾರೆ. ಪ್ರಭಾಸ್ ನಂತರ ಯಶ್, ಅಲ್ಲು ಅರ್ಜುನ್, ರಾಮ್ ಚರಣ್, ಜೂನಿಯರ್ NTR ಹಿಂದಿ ಚಿತ್ರರಂಗದಲ್ಲಿ ಅಧಿಪತ್ಯ ಸ್ಥಾಪಿಸಿಕೊಳ್ತಿದ್ದಾರೆ. ಈಗ ಹಿಂದಿ ಬೆಲ್ಟ್ನಲ್ಲಿ KGF 2 ಚಿತ್ರದ ಹವ ಅಕಾಡಕ್ಕಿಳಿದಾಗಲೇ ಸುನಾಮಿ ಎಬ್ಬಿಸಿ ನಯ ಮೇನಿಯ ಸೃಷ್ಟಿಸಿಕೊಂಡ ರಾಕಿ ಬಾಯ್ 17 ದಿನದಲ್ಲಿ 360 ಕೋಟಿ ಕೊಳ್ಳೆ ಹೊಡೆಯುವ ಮೂಲಕ ಬೀಟೌನ್ ಮಂದಿಯ ಎದೆಯಲ್ಲಿ ನಡುಕ ಸೃಷ್ಟಿಸಿದ್ದಾರೆ. ಇನ್ನೆರಡು ಮೂರು ದಿನದಲ್ಲಿ ದಂಗಲ್ ಚಿತ್ರ ಹಿಂದಿ ಬೆಲ್ಟ್ ಕಲೆಕ್ಷನ್ ಧೂಳಿಪಟವಾಗಲಿದ್ದು ಆಮಿರ್ ಖಾನ್ ಕಣ್ಣುಗುಡ್ಡೆ ಮೇಲೆ ಕೆಳಗೆ ಬಿಡುತ್ತಿದ್ದಾರೆ. ಇತ್ತ ಜಕ್ಕಣ್ಣ ಕೂಡ RRR ಲೈಫ್ ಟೈಮ್ ಕಲೆಕ್ಷನ್ನ ರಾಕಿ ಹಿಂದಿಕ್ಕುತ್ತಾನಲ್ಲ ಅಂತ ಕೈ ಕೈ ಹಿಸುಕಿಕೊಳ್ತಿದ್ದಾರೆ. ನಮ್ಮ ಕಾಡಕ್ಕೆ ಬಂದು ನಮ್ಮ ಟೆರಿಟರಿನ ಕಬ್ಜಾ ಮಾಡಿಕೊಳ್ತಿರೋ ದಕ್ಷಿಣ ಭಾರತದ ನಟರುಗಳನ್ನ ನೋಡಿ ಹೊಟ್ಟೆಗೆ ಬೆಂಕಿ ಹಾಕೊಂಡಿರೋ ಬೀಟೌನ್ ಸ್ಟಾರ್ ನಟರುಗಳು ಸೌತ್ ಸಿನಿಮಾ ನಾಯಕರ ಸಂಭಾವನೆಯನ್ನ ಕೇಳಿ ದಿಗ್ಭ್ರಾಂತಗೊಂಡಿದ್ದಾರೆ. ಎಷ್ಟು ದಿನ ನಾವೇ ಹೈಯೆಸ್ಟ್ ಪೇಡ್ ಆಕ್ಟರ್ಗಳು ಅಂತ ಕಣ್ಣುಹುಬ್ಬು ಎಗರಿಸ್ತಾ ಇದ್ದವರು ಇದೀಗ ಅದೇ ಕಣ್ಣಿನಿಂದ ಆಕಾಶ ನೋಡ್ತಿದ್ದಾರೆ. ಸೌತ್ ಸಿನಿಮಾ ಜಗತ್ತು ಪ್ಲಸ್ ಸೌತ್ ಸ್ಟಾರ್ಗಳು ಎಲ್ಲಿಗೆ ಹೋಗಿ ಮುಟ್ಟಲಿದ್ದಾರೆ, ಅದ್ಯಾವ ಹಂತ ತಲುಪಲಿದ್ದಾರೋ ಅಂತ ಡೀಪ್ ಥಿಂಕಿಂಗ್ನಲ್ಲಿ ಬ್ಯುಸಿಯಾಗವ್ರೆ. ಅಷ್ಟಕ್ಕೂ ಸೌತ್ ಸಿನಿರಂಗದಲ್ಲಿ ಯಾವ್ಯಾವ ಸ್ಟಾರ್ಸ್ ಎಷ್ಟೆಷ್ಟು ಸಂಭಾವನೆ ತಗೋತಿದ್ದಾರೆ ಅನ್ನೋದನ್ನು ನೋಡೋದಾದ್ರೆ ಮೊದಲಿಗೆ ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಹೆಸರು ಹೇಳಲೇಬೇಕು. 100 ಕೋಟಿ ಸಂಭಾವನೆ ಪಡೆದ ಮೊದಲ ಸೌತ್ ಹೀರೋ ಅಂದರೆ ಒನ್ ಆ್ಯಂಡ್ ಓನ್ಲಿ ತಲೈವ. ದಕ್ಷಿಣ ಭಾರತೀಯ ಚಿತ್ರಗಳು ಆಲ್ ಓವರ್ ಇಂಡಿಯಾ ತಲುಪಿದ್ದು ಪಡೆಯಪ್ಪನಿಂದ. ಈ ಮೂಲಕ ಇಂಡಿಯನ್ ಸೂಪರ್ ಸ್ಟಾರ್ ಪಟ್ಟಕ್ಕೇರಿದ ರಜನಿ ರೋಬೋ ಚಿತ್ರಕ್ಕೆ 100 ಕೋಟಿ ರೂಪಾಯಿನ ಜೇಬಿಗಿಳಿಸಿಕೊಂಡ್ರು. ಆನಂತರದ ಚಿತ್ರಗಳಿಗೆ 125 ಕೋಟಿ ರೂಪಾಯಿ ಸಂಭಾವನೆ ಪಡೆದ್ರು. ಜಗತ್ತಿನಾದ್ಯಂತ ಬೆಲೆ ಕಟ್ಟಲಾಗದ ಅಭಿಮಾನಿಗಳ ಆಸ್ತಿಯನ್ನ ಸಂಪಾದನೆ ಮಾಡಿದ್ರು. ತಲೈವ ನಂತರ 100 ಕೋಟಿ ಸಂಭಾವನೆ ಪಡೆದ ಸೌತ್ ಹೀರೋ ಡಾರ್ಲಿಂಗ್ ಪ್ರಭಾಸ್ ಅವರು ಬಾಹುಬಲಿ ಅವತಾರವೆತ್ತಿ ಧಗಧಗಿಸಿದ ರೆಬೆಲ್ ಸ್ಟಾರ್ ಪ್ಯಾನ್ ಇಂಡಿಯಾ ಸ್ಟಾರ್ ಕಿರೀಟ ತೊಟ್ಟಿದೆ ತಡ. ಸೌತ್ ನಾರ್ತ್ ನಿರ್ಮಾಪಕರು 100 ಕೋಟಿ ಕೊಡೋದಕ್ಕೂ ಜೈ ಅಂದ್ರು. ಸಾಹೋ ರಾಧೇಶ್ಯಾಮ್ ಸಿನಿಮಾ ಹೇಳಿಕೊಳ್ಳುವ ಯಶಸ್ಸು ಕಾಣದೆ ಹೋದ್ರೂ ಪ್ರಭಾಸ್ ಸಂಭಾವನೆಯಲ್ಲಿ ಏರುಪೇರಾಗಿಲ್ಲ. ಬದಲಾಗಿ ತಮ್ಮ 25ನೇ ಚಿತ್ರಕ್ಕೆ 150 ಕೋಟಿ ಡಿಮ್ಯಾಂಡ್ ಮಾಡಿದ್ದಾರೆ. ಛತ್ರಪತಿ ಕೇಳಿದಷ್ಟು ಕೊಡೋದಿಕ್ಕೆ ಪ್ರೊಡಕ್ಷನ್ ಹೌಸ್ ಒಪ್ಕೊಂಡಿದೆಯಂತೆ. ಪುಷ್ಪ ಸಿನಿಮಾದ ಮೂಲಕ ಪ್ಯಾನ್ ಇಂಡಿಯಾ ಸ್ಟಾರ್ ಪಟ್ಟಕ್ಕೇರಿರುವಂತ ಅಲ್ಲು ಅರ್ಜುನ್ ಪುಷ್ಪ ಪಾರ್ಟ್ 2ಗಾಗಿ 100 ಕೋಟಿ ಡಿಮ್ಯಾಂಡ್ ಮಾಡಿದ್ದಾರಂತೆ. RRR ಸಿನಿಮಾ ಮೂಲಕ ಆಲ್ ಓವರ್ ಇಂಡಿಯಾ ತಲುಪಿರುವಂತ ರಾಮ್ ಚರಣ್, ತೇಜ ಹಾಗೂ ಜೂನಿಯರ್ NTR 50 ಕೋಟಿ ಮೇಲೆ ಕೊಟ್ರೆ ಮಾತ್ರ ಕಾಲ್ ಶೀಟ್ ಕೊಡೋದು ಅಂತಿದ್ದಾರಂತೆ. ಇಲ್ಲಿವರೆಗೂ 55 ಕೋಟಿ ತಗೋತಿದ್ದ ಪ್ರಿನ್ಸ್ ಮಹೇಶ್ ಬಾಬು ಈಗ 80 ಕೋಟಿ ಕೇಳ್ತಿದ್ದಾರಂತೆ. KGF ಚಾಪ್ಟರ್ 2ಗೆ 35 ಕೋಟಿ ಪಡೆದಿರುವಂತ ರಾಕಿ ಬಾಯ್ ಅಪ್ಕಮಿಂಗ್ ಸಿನಿಮಾಗೆ 50 ಕೋಟಿ ಕೇಳೋ ಸಾಧ್ಯತೆ ಹೆಚ್ಚಿದೆ. ಅತ್ತ ತಮಿಳು ಚಿತ್ರರಂಗದಲ್ಲಿ ಅತ್ಯಂತ ದುಬಾರಿ ಸ್ಟಾರ್ ಅಂದ್ರೆ ಇಳೆಯ ದಳಪತಿ ವಿಜಯ್ ಹಾಗೂ ತಲಾ ಅಜಿತ್. AK-62 ಚಿತ್ರಕ್ಕೆ ಅಜಿತ್ 105 ಕೋಟಿ ಡಿಮ್ಯಾಂಡ್ ಮಾಡಿದ್ರೆ ತಮ್ಮ ಅಪ್ಕಮಿಂಗ್ 66ನೇ ಚಿತ್ರಕ್ಕೆ ವಿಜಯ್ 100 ಕೋಟಿ ಕೇಳಿದ್ದಾರಂತೆ. ಶೇಖರ್ ಕಮಲು ಚಿತ್ರಕ್ಕೆ ಕಾಲ್ ಶೀಟ್ ಕೊಟ್ಟು ಧನುಷ್ 50 ಕೋಟಿ ಜೇಬಿಗಿಳಿಸಿಕೊಂಡಿದ್ದಾರಂತೆ. ಒಟ್ಟಿನಲ್ಲಿ ಸೌತ್ ಸೂಪರ್ ಸ್ಟಾರ್ಗಳು 100 ಕೋಟಿ ಸಿನಿಮಾ ಮಾಡ್ತಾ 1000 ಕೋಟಿ ಕೊಳ್ಳೆ ಹೊಡೆದು ಕೊಡ್ತಿದ್ದಾರೆ. ಅಟ್ ದಿ ಸೇಮ್ ಟೈಮ್ 100 ಕೋಟಿ ಸಂಭಾವನೆ ಪಡೆದು ತಮ್ಮ ಖಜಾನೆ ತುಂಬಿಸಿಕೊಳ್ತಿದ್ದಾರೆ. ದಿಸ್ ಈಸ್ ಜಸ್ಟ್ ಎ ಬಿಗಿನಿಂಗ್ ಅಷ್ಟೇ. ಆದರೂ ಬಾಲಿವುಡ್ಗೆ ಇದನ್ನೇ ತಡ್ಕೊಳ್ಳೋಕೆ ಆಗ್ತಿಲ್ಲ ಅನ್ನೋದೇ ವಿಪರ್ಯಾಸ.